से करवट हो जाएगी। ಹಲೋ, ನನ್ನ ಹೆಸರು ತೇಜಲ್ ಜೈನ್. ನನ್ನ ದಿನವೃತ್ತದ ಕಾರ್ಯಗಳಿಂದ ನನಗೆ ಸ್ವಲ್ಪ ಮೈಕೈ ನೋವೆಲ್ಲ ಬಂದಿತ್ತು. ನೀ ಪೇನ್, ಬ್ಯಾಕ್ ಪೇನ್, ನೆಕ್ ಪೇನ್ ಎಲ್ಲ ಟೈಪ್ಸ್ ಪೇನ್ ಸ್ಟಾರ್ಟ್ ಆಗಿಬಿಟ್ಟಿದ್ದು. ಸ್ವಲ್ಪ ಇನಿಷಿಯಲ್ ಸ್ಟೇಜ್ನಲ್ಲಿ ಇನ್ನೇ ನನಗೆ ಜಾಸ್ತಿ ಅನಿಸಿತ್ತು. ಸೊ ನನಗೆ ನನ್ನ ಗೆಳತಿಯಿಂದ ಡಾಕ್ಟರ್ ಶಾಹಿದ್ ಅವ್ರ ಬಗ್ಗೆ ಗೊತ್ತಾಯಿತು. ಅವ್ರ ಹತ್ರ ಹೋಗಿದ್ದೆ ನಾನು ಟ್ರೀಟ್ಮೆಂಟಿಗೋಸ್ಕರ. ಅಲ್ಲಿ ಅವ್ರು ಕೈರೋಪ್ರ್ಯಾಕ್ಟಿಸ್, ಅಕ್ಯುಪ್ರೆಷರ್ ಎಲ್ಲ ಲೈಕ್ 2-3 ಫಾರ್ಮ್ ಆಫ್ ಟ್ರೀಟ್ಮೆಂಟ್ನ ಮರ್ಜ್ ಮಾಡಿ ಟ್ರೀಟ್ ಮಾಡ್ತಾರೆ. ಸೊ ಅದು ನಾನು ತಗೊಂಡೆ 1 ವೀಕ್ ತನಕ ಹೋಗಿ ತಗೊಂಡೆ ಟ್ರೀಟ್ಮೆಂಟ್. ಆ ಟ್ರೀಟ್ಮೆಂಟಿಂದ ನನಗೆ ಕಂಪ್ಲೀಟ್ ಪೇನ್ ರಿಲೀಫ್ ಸಿಕ್ಕಿದೆ. ಸೊ ಒನ್ ಆಫ್ ದಿ ಬೆಸ್ಟ್ ಫಾರ್ಮ್ ಅನ್ಸುತ್ತೆ ನನಗೆ ಇದು. ವಿತೌಟ್ ಎನಿ ಟ್ಯಾಬ್ಲೆಟ್, ವಿತೌಟ್ ಎನಿ ಪೇನ್ ಕಿಲ್ಲರ್, ಪೇನ್ ರಿಲೀಫ್ ಆಗುತ್ತೆ. ಬೆಸ್ಟ್ ರೆಮಿಡಿ ಫಾರ್ ಲೈಫ್ ಸ್ಟೈಲ್ ರಿಲೇಟೆಡ್ ಪ್ರಾಬ್ಲಮ್ಸ್. ಲೈಕ್ ಬೆಂಗಳೂರಲ್ಲಿ ಇಲ್ಲಿಯಲ್ಲಿ ಓಡಾಟ ಮಾಡಿ ಎಲ್ಲರಿಗೂ ಮೈಕೈ ನೋವು. ಸೊ ನಾನು ಎಲ್ಲರಿಗೂ ಹೇಳ್ತೀನಿ ಕಿ ಇದು ಒಂಥರ ಒಳ್ಳೆ ಟ್ರೀಟ್ಮೆಂಟ್, ಇದನ್ನು ಮಾಡಿಸ್ಕೊಂಡ್ರೆ ಒಳ್ಳೆಯದು.